दत्तात्रेयं महात्मानं वरदं भक्तवत्सलं प्रपन्नार्तिहरं वन्दे स्मर्तुर्गामी तनोवतु वक्रतुण्डमहाकाय कोटिसूर्यसमप्रभा निर्विघ्नं कुरु मे देवा सर्वकार्येषु सर्वदा सरस्वती नमस्तुभ्यं वरदे कामरूपिणी विद्यारम्भं करिष्यामि सिद्धिर्भवतु मे सदा। गुरुचरित्रे अध्याय 6 श्री गणेशाय नमः। ಶ್ರೀಪಾದ ಸ್ವಾಮಿಯು ಭಕ್ತರಿಗೆ ಮೋಕ್ಷ ಮಾರ್ಗ ತೋರಿಸುವುದಕ್ಕಾಗಿ ಯಾತ್ರೆಯ ನೆಪದಿಂದ ಗೋಕರ್ಣದಲ್ಲಿ ಹೆಚ್ಚು ದಿವಸ ನಿಂತರು. ಅಲ್ಲಿಯ ಮಹಾಬಲೇಶ್ವರನು ಶುದ್ಧ ನಿರ್ಗುಣ ರೂಪವಾಗಿ ಇರುವನು. ರಾವಣನು ತನ್ನ ತಾಯಿ ಕೈಕಸೆಗಾಗಿ ಪರಮೇಶ್ವರನನ್ನು ಭಕ್ತಿಯಿಂದ ಭಜಿಸಿ ಆತ್ಮಲಿಂಗವನ್ನು ತೆಗೆದುಕೊಂಡು ಹೊರಟನು. ಇದನ್ನು ಕಂಡು ಶ್ರೀಹರಿಯು ದುಷ್ಟನು ಬಲಿಷ್ಠನಾಗುವನೆಂದರಿತು ಬಾಲಕ ವೇಷದಿಂದ ಗಣಪತಿಯನ್ನು ಅವನಿದ್ದಲ್ಲಿಗೆ ವಿಘ್ನ ಮಾಡುವುದಕ್ಕಾಗಿ ಕಳಿಸಿದನು. ಸಂಧ್ಯಾ ಸಮಯವಾದ ಕಾರಣ ಸೂರ್ಯನಿಗೆ ಅರ್ಘ್ಯ ಕೊಡಲು ರಾವಣನು ಲಿಂಗವನ್ನು ಬಾಲಕನ ಕೈಯಲ್ಲಿ ಕೊಟ್ಟನು. ರಾವಣನು ಹೋದ ಕೂಡಲೇ ಗಣಪತಿಯು ಲಿಂಗವು ಭಾರವಾಗಿದೆ ಎಂದು 3 ಸಾರಿ ಕೂಗಿದನು. ರಾವಣನು ಅದೇ ಅರ್ಘ್ಯ ಕೊಡುವುದರಲ್ಲಿ ಇದ್ದನು. ಅದರಿಂದ ಆತನು ತುಸು ತಡೆ ಎಂದು ಒದರಿದನು. ಬಾಲಕನು ರಾವಣನು ಬರುವ ಮೊದಲು ಲಿಂಗವನ್ನು ಭೂಮಿಯ ಮೇಲಿಟ್ಟನು. ರಾವಣನು ಲಿಂಗವನ್ನು ಕೀಳಲು ವಿಶ್ವ ಪ್ರಯತ್ನ ಮಾಡಿದರೂ ಬರಲಿಲ್ಲ. ಶಂಕರನ ಆತ್ಮಲಿಂಗ ಮಹಾಬಲವುಳ್ಳದ್ದು, ಆದ್ದರಿಂದ ಮಹಾಬಲವೆಂದು ಹೆಸರಾಯಿತು. ರಾವಣನು ಅದನ್ನು ಜಗ್ಗಾಡಿದ್ದರಿಂದ ಅದು ಆಕಳ ಕಿವಿಯ ರೂಪವನ್ನು ಹೊಂದಿತು. ಆದ್ದರಿಂದ ಈ ಸ್ಥಳಕ್ಕೆ ಗೋಕರ್ಣವೆಂದು ಹೆಸರಾಯಿತು.